ಇಂದು ಗೋವಾದಲ್ಲಿ ವಿಶ್ವಾಸಮತ ಯಾಚನೆ, ಬಿಜೆಪಿಗೆ ಅಗ್ನಿ ಪರೀಕ್ಷೆ. ಗೋವಾ ನೂತನ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿರುವ ಪ್ರಮೋದ್ ಸಾವಂತ್ ಇಂದು ವಿಧಾನಸಭೆಯಲ್ಲಿ ವಿಶ್ವಾಸಮತ ಸಾಬೀತು ಮಾಡಲಿದ್ದಾರೆ. ನಾವು ಈ ಪರೀಕ್ಷೆಯಲ್ಲಿ ಗೆಲ್ಲುತ್ತೇವೆಂದು ಪ್ರಮೋದ್ ಹೇಳಿದ್ದಾರೆ. ಕ್ಯಾನ್ಸರ್ನಿಂದ ಬಳಲುತ್ತಿದ್ದ ಗೋವಾ ಸಿಎಂ ಮನೋಹರ್ ಪರಿಕ್ಕರ್ ನಿಧನವಾದ ಬಳಿಕ ಪ್ರಮೋದ್ ಸಾವಂತ್ 11 ಸಚಿವರ ಸಮ್ಮುಖದಲ್ಲಿಯೇ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ್ದರು. ಉಪಮುಖ್ಯಮಂತ್ರಿಗಳಾಗಿ ಮಹಾರಾಷ್ಟವಾದಿ ಗೋಮಂತಕ್ ಪಕ್ಷದ ಸುಧೀನ್ ದಾವಲಿಕರ್ ಹಾಗೆಯೇ ಗೋವಾ ಫಾರ್ವರ್ಡ್ ಪಕ್ಷದ ವಿಜಯ್ ಸರ್ವೇಸಾಯಿ ಕೂಡ ಪ್ರಮಾಣವಚನ ಸ್ವೀಕರಿಸಿದರು. ಇದಕ್ಕೂ ಮುನ್ನ ರಾಜ್ಯಪಾಲರನ್ನ ಭೇಟಿಯಾದ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಬಿಜೆಪಿ ಮೈತ್ರಿ ಪಕ್ಷದ ಶಾಸಕರ ಬೆಂಬಲ ಪತ್ರವನ್ನ ನೀಡಿದರು. ಮುಖ್ಯಮಂತ್ರಿ ಬದಲಾದ ಹಿನ್ನೆಲೆಯಲ್ಲಿ ಇಂದು ವಿಶ್ವಾಸಮತ ಸಾಬೀತು ಮಾಡಬೇಕು, ಪರಿಕ್ಕರ್ ಅವರ ಅಭಿವೃದ್ಧಿ ಕಾರ್ಯಗಳನ್ನು ಮುಂದುವರಿಸಿಕೊಂಡು ಹೋಗುತ್ತೇವೆ ಎಂದು ಪ್ರಮೋದ್ ಹೇಳಿದ್ದಾರೆ. ಗೋವಾ ವಿಧಾನಸಭೆ 40 ಶಾಸಕರನ್ನ ಹೊಂದಿದೆ. ಈ ಪೈಕಿ ಸಂಖ್ಯೆ 36ಕ್ಕೆ ಇಳಿದಿದ್ದು 19 ಶಾಸಕರನ್ನ ಹೊಂದಿರುವ ದೊಡ್ಡ ಪಕ್ಷ ಅಥವಾ ಯಾವುದೇ ಪಕ್ಷಗಳು ಸೇರಿ ಮೈತ್ರಿ ಸರ್ಕಾರ ರಚಿಸಬಹುದಾಗಿದೆ. ಬಿಜೆಪಿ 12, ಮಹಾರಾಷ್ಟ್ರ ಗೋಮಂತಕ್ ಪಕ್ಷ 3, ಗೋವಾ ಫಾರ್ವರ್ಡ್ ಪಕ್ಷ 3, ನಿರ್ದಲೀಯ 3, ಕಾಂಗ್ರೆಸ್ 14 ಮತ್ತು ಎನ್ಎಸ್ಪಿ 1 ಒಳಗೊಂಡಂತೆ 36 ಶಾಸಕರನ್ನ ಗೋವಾ ವಿಧಾನಸಭಾ ಹೊಂದಿದೆ. ಎಂಜಿಪಿ ಜಿಎಫ್ಪಿಯಿಂದ ತಲಾ 3 ಹಾಗೂ 3 ಪಕ್ಷೇತರ ಬೆಂಬಲಿಗರೊಂದಿಗೆ ಬಿಜೆಪಿ ಸರ್ಕಾರ ರಚಿಸಿದೆ. ತಮಿಳ ಪ್ರಶಸ್ತಿಗಳನ್ನು ದಾನ ಮಾಡಿದ ಸ್ಪಿನ್ ಮಾಂತ್ರಿಕ ಮುತ್ತಯ್ಯ ಮುರಳೀಧರನ್. ಕ್ರಿಕೆಟ್ ಜಗತ್ತಿನ ಸ್ಪಿನ್ ಮಾಂತ್ರಿಕ, ಶ್ರೀಲಂಕಾ ತಂಡದ ಮಾಜಿ ಆಟಗಾರ ಮುತ್ತಯ್ಯ ಮುರಳೀಧರನ್ ತಮ್ಮ ಎಲ್ಲಾ ಪ್ರಶಸ್ತಿ ಟ್ರೋಫಿಗಳನ್ನು ದಾನ ಮಾಡಿದ್ದಾರೆ. ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ ಬಳಿಕ ಹಲವು ಸಂಘ ಸಂಸ್ಥೆಗಳ ಮೂಲಕ ಸಾಮಾಜಿಕ ಕಾರ್ಯಗಳಲ್ಲಿ ಸ್ಪಿನ್ ದಿಗ್ಗಜ ತೊಡಗಿಸಿಕೊಂಡಿದ್ದರು. ಈ ಮೂಲಕ ಬಡವರಿಗೆ ಹಾಗೂ ನಿರ್ಗತಿಕರಿಗೆ ಜೀವನ ರೂಪಿಸಲು ಹೊಸ ವೇದಿಕೆಯನ್ನು ರೂಪಿಸುತ್ತಿದ್ದರು. ಇದರ ಮುಂದುವರೆದ ಭಾಗವಾಗಿ ಈಗ ದಿ ಫೌಂಡೇಶನ್ ಆಫ್ ಗುಡ್ನೆಸ್ ಎಂಬ ಸಂಸ್ಥೆಗೆ ತಮ್ಮ 19 ವರ್ಷದ ಕ್ರಿಕೆಟ್ ಕೆರಿಯರ್ಗಳನ್ನು ಗಳಿಸಿರುವ ಮ್ಯಾನ್ ಆಫ್ ದಿ ಮ್ಯಾಚ್ ಸೀರೀಸ್ ಸೇರಿದಂತೆ ಎಲ್ಲಾ ಟ್ರೋಫಿ ಪದಕಗಳನ್ನು ದಾನ ಮಾಡಿದ್ದಾರೆ. ದಿ ಫೌಂಡೇಶನ್ ಆಫ್ ಗುಡ್ನೆಸ್ ಸಂಸ್ಥೆಯು ಮುತ್ತಯ್ಯ ಮುರಳೀಧರನ ಹೆಸರಿನಲ್ಲಿ ಮ್ಯೂಸಿಯಂ ನಿರ್ಮಿಸಲು ಯೋಜನೆ ಹಾಕಿಕೊಂಡಿದೆ. ಇದರಿಂದ ಸಿಗುವ ಹಣವನ್ನು ಸಾಮಾಜಿಕ ಕಾರ್ಯಕ್ಕೆ ಬಳಸಲು ನಿರ್ಧರಿಸಲಾಗಿದೆ ಎಂದು ಹೇಳಲಾಗಿದೆ. ಹೀಗಾಗಿ ತಮ್ಮೆಲ್ಲ ಪ್ರಶಸ್ತಿಗಳನ್ನು ಮುರಳೀಧರ್ ನೀಡಿದ್ದಾರೆ. ಇನ್ನು ಆಪ್ತ ಕ್ರಿಕೆಟಿಗರಾದ ಶ್ರೀಲಂಕಾದ ಸ್ಟಾರ್ ಆಟಗಾರರಾಗಿದ್ದ ಕುಮಾರ್ ಸಂಗಂಕರ್ ಮಹಿಳಾ ಜಯವರ್ಧನ್ಗೆ ತಮ್ಮ ಪ್ರಶಸ್ತಿಗಳನ್ನು ಈ ಸಂಸ್ಥೆಗೆ ನೀಡುವಂತೆ ಮುರಳಿ ಕೋರಿಕೊಂಡಿದ್ದಾರೆ. ಈಗಾಗಲೇ ಗುಡ್ನೆಸ್ ಸಂಸ್ಥೆಯೊಂದಿಗೆ ಇಬ್ಬರು ಆಟಗಾರರು ಕೈಜೋಡಿಸಿದ್ದು ಶೀಘ್ರದಲ್ಲೇ ತಮ್ಮ ಟ್ರೋಫಿಗಳನ್ನು ದಾನ ಮಾಡಲಿದ್ದಾರೆ ಎನ್ನಲಾಗಿದೆ. ವಿಶ್ವದ ಅತ್ಯುತ್ತಮ ಬೌಲರ್ ಎನಿಸಿಕೊಂಡಿರುವ ಮುತ್ತಯ್ಯ ಶ್ರೀಲಂಕಾ ಪರ 133 ಟೆಸ್ಟ್, 350 ಏಕದಿನ ಪಂದ್ಯಗಳು, 12 ಟಿ20 ಪಂದ್ಯಗಳನ್ನು ಆಡಿದ್ದಾರೆ. ಅಲ್ಲದೆ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಒಟ್ಟು 1347 ವಿಕೆಟ್ಗಳನ್ನು ಕಬಳಿಸಿದ್ದಾರೆ. ಈ ಮೂಲಕ ಅತಿ ಹೆಚ್ಚು ವಿಕೆಟ್ ಪಡೆದ ಬೌಲರ್ ಎಂಬ ದಾಖಲೆಯನ್ನು ಮುರಳಿ ತಮ್ಮ ಹೆಸರಿಗೆ ಬರೆದುಕೊಂಡಿದ್ದಾರೆ. ಯೋಗರಾಜ್ ಭಟ್ರ ಪಂಚತಂತ್ರದ ಟ್ರೇಲರ್ಗೆ ರಾಕಿಂಗ್ ಸ್ಟಾರ್ ಯಶ್ ಫುಲ್ ಫಿದಾ. ಸ್ಯಾಂಡಲ್ವುಡ್ನ ಪ್ರೇಮ್ ಕಹಾನಿಗಳ ಕಥಿಕಾರ ಯೋಗರಾಜ್ ಭಟ್ ನಿರ್ದೇಶನದ ಬಹುನಿರೀಕ್ಷಿತ ಪಂಚತಂತ್ರ ಸಿನಿಮಾ ಟ್ರೈಲರ್ ಬಿಡುಗಡೆಯಾಗಿದೆ. ಈ ಹಿಂದೆ ಗೀತೆಗಳ ಹಾಗೂ ಟೀಸರ್ ಮೂಲಕ ಒಂದಷ್ಟು ಕುತೂಹಲ ಮೂಡಿಸಿದ್ದ ಚಿತ್ರತಂಡ ಇದೀಗ ಟ್ರೈಲರ್ನೊಂದಿಗೆ ನಿರೀಕ್ಷೆಯನ್ನು ದುಪ್ಪಟ್ಟುಗೊಳಿಸಿದೆ. ಇಂದು ನಡೆದ ಕಾರ್ಯಕ್ರಮದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಪಂಚತಂತ್ರದ ಟ್ರೈಲರ್ ರಿಲೀಸ್ ಮಾಡಿದ್ದಲ್ಲದೆ ಭಟ್ರ ಹೊಸ ಅಭಿರುಚಿಯನ್ನ ಮೆಚ್ಚಿಕೊಂಡರು. ಸಾಮಾನ್ಯವಾಗಿ ಯೋಗರಾಜ್ ಭಟ್ಟರ ಬರೆದ ಹಾಡುಗಳನ್ನು ಮೊದಲು ಕೇಳುವುದು ನಾನು. ನನ್ನ ಅಭಿಪ್ರಾಯಗಳನ್ನ ಪರಿಗಣಿಸಿ ಅವರು ಕೆಲವೊಮ್ಮೆ ಸಾಹಿತ್ಯ ಬದಲಿಸಿದ್ದು ಇದೆ. ರಾಖಿಬಾಯಿ ತಮ್ಮ ಆಪ್ತ ನಿರ್ದೇಶಕರ ಬಗ್ಗೆ ಹೇಳಿಕೊಂಡಿದ್ದಾರೆ. ನನ್ನ ಕೆರಿಯರ್ನಲ್ಲಿ ಯೋಗರಾಜ್ ಭಟ್ರ ಕೊಡುಗೆ ತುಂಬಾ ಇದೆ. ನನ್ನ ಸಕ್ಸಸ್ನಲ್ಲಿ ಅವರ ಪಾಲು ಹೆಚ್ಚು ಎಂದರೆ ತಪ್ಪಾಗಲಾರದು. ಇಂತಹ ಒಬ್ಬ ಗ್ರೇಟ್ ನಿರ್ದೇಶಕರು ಅವರ ಚಿತ್ರದ ಟ್ರೇಲರ್ ಬಿಡುಗಡೆಗೆ ಕರೆದಿರುವುದು ನನ್ನ ಪುಣ್ಯ. ಭಟ್ರು ಕರೆಯೋದು ಹೆಚ್ಚಾ ಅಥವಾ ನಾವು ಬರುವುದೇ ಹೆಚ್ಚಾ ಎಂದು ಪ್ರಶ್ನಿಸಿದ ಯಶ್, ಈ ಮೂಲಕವಾದರೂ ನಾನು ಡ್ರಾಮಾ ನಿರ್ದೇಶಕರ ಋಣ ತೀರಿಸುವುದಾಗಿ ತಿಳಿಸಿದರು. ಪಂಚತಂತ್ರ ಸಿನಿಮಾ ಕಾರು ರೇಸಿಂಗ್ ಜೊತೆಗೆ ನವಿರಾದ ಪ್ರೇಮ ಕಥೆನ ಒಳಗೊಂಡಿದ್ದು ಈ ಚಿತ್ರದ ಮೂಲಕ ವಿಹಾನ್ ಎಂಬ ಹೊಸ ನಾಯಕ ನಟ ಸ್ಯಾಂಡಲ್ವುಡ್ಗೆ ಪಾದಾರ್ಪಣೆ ಮಾಡುತ್ತಿದ್ದಾರೆ. ಸಾಹಸದಿಂದ ಕೂಡಿರುವ ಸನ್ನಿವೇಶದಲ್ಲಿ ವಿಹಾನ್ ಮಿಂಚಿದ್ದು ಟ್ರೈಲರ್ ಮೂಲಕವೇ ಹೊಸ ಭರವಸೆಯನ್ನ ಹುಟ್ಟು ಹಾಕಿದ್ದಾರೆ. ಚಿತ್ರದಲ್ಲಿ ನಾಯಕಿಯಾಗಿ ಸೋನಾಲ್ ಮಂತೇರಿಯಾ ಅಭಿನಯಿಸಿದ್ದು ನಾಯಕಿಯ ಚೆಲ್ಲಾಟ ಅಭಿಮಾನಿಗಳನ್ನ ಮೋಡಿ ಮಾಡುವುದರಲ್ಲಿ ಸಂಶಯವಿಲ್ಲ ಎಂಬುದು ಟ್ರೈಲರ್ ನೋಡಿದರೆ ಅನಿಸುವುದು ಸುಳ್ಳಲ್ಲ. ವಾಸುಕಿ ವೈಭವ್ ಅವರ ಧ್ವನಿಯಲ್ಲಿ ಮೂಡಿ ಬಂದಿರುವ ಬ್ಯಾಡ ಹೋಗು ಅಂದ್ಬಿಟ್ಲು ಹಾಗೂ ವಿಜಯ್ ಪ್ರಕಾಶ್ ಅವರ ಕಂಚಿನ ಕಂಠದಲ್ಲಿ ಶೃಂಗಾರದ ಹೊಂಗೆ ಮರ ಹೂ ಬಿಟ್ಟಿದೆ ಎಂಬ ಹಾಡುಗಳು ಈಗಾಗಲೇ ಭರ್ಜರಿ ಹಿಟ್ ಆಗಿದ್ದು ಸಂಗೀತ ನಿರ್ದೇಶಕ ವಿ ಹರಿಕೃಷ್ಣ ಭಟ್ರು ಜೋಡಿ ಮತ್ತೊಮ್ಮೆ ಮ್ಯಾಜಿಕ್ ಮಾಡಿದೆ ಎಂಬ ಮಾತುಗಳು ಕೇಳಿ ಬರ್ತಿದೆ. ಇನ್ನು ಪಂಚತಂತ್ರ ಸಿನಿಮಾ ಮಾರ್ಚ್ 19ಕ್ಕೆ ರಾಜ್ಯಾದ್ಯಂತ ತೆರೆ ಕಾಣಲಿದ್ದು ಈ ಮೂಲಕ ಯೋಗರಾಜ್ ಭಟ್ರು ಮತ್ತೊಂದು ನವಿರಾದ ಪ್ರೇಮ್ ಕಹಾನಿನ ಜನರ ಮುಂದೆ ಇಡಲಿದ್ದಾರೆ. ಈ ಜೀವನ ಮತ್ತು ರೇಸ್ ನನಗೂ ಅರ್ಥ ಆಗಿಲ್ಲ, ನಿನಗಾದರೂ ಅರ್ಥ ಆಗಲಿ. ಹೋಳಿ ಹಬ್ಬದ ಪ್ರಯುಕ್ತ ಅಫಸಲ್ಪುರ್ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆ.
ಈ ನಿಟ್ಟಿನಲ್ಲಿ ನಾಗರಿಕರು, ಸಂಘ ಸಂಸ್ಥೆಗಳ ಮುಖಂಡರು ಪೊಲೀಸರೊಂದಿಗೆ ಸಹಕರಿಸಬೇಕೆಂದು ಮನವಿ ಮಾಡಿದರು. ಯುವಕರು ಬೈಕ್ ಆಟೋಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ತಿರುಗುತ್ತಾ ಜನರಲ್ಲಿ ಭಯ ಹುಟ್ಟಿಸುವುದನ್ನು ನಿಯಂತ್ರಿಸಬೇಕು. ಬೈಕ್ಗಳಲ್ಲಿ ಇಬ್ಬರಿಗಿಂತ ಹೆಚ್ಚು ಇದ್ದರೆ ಹಾಗೂ ಕಾನೂನು ಬಾಹಿರ ಚಟುವಟಿಕೆ ಮಾಡಿದರೆ ಬಂಧಿಸಲಾಗುವುದು ಎಂದು ಖಡಕ್ ಎಚ್ಚರಿಕೆ ನೀಡಿದರು. ಪಿಎಸ್ಐ ಪ್ರಭಾಕರ್ ಪಾಟೀಲ್, ಪ್ರೊಬೇಷನರಿ ಪಿಎಸ್ಐ ಜಗನ್ನಾಥ್ ನಾಯಕ್ ಹಾಗೂ ಎಲ್ಲಾ ಸಮಾಜದ ಮುಖಂಡರು ಭಾಗವಹಿಸಿದ್ದರು. ಅಫ್ಜಲ್ಪುರದಲ್ಲಿ ಇಂಥ ಯಾವುದೇ ಘಟನೆ ಅಂಥದ್ದು ಆಗುವುದಿಲ್ಲ, ಅಹಿತಕರ ಘಟನೆ ಆಗುವುದಿಲ್ಲ. ಅದು ನಮ್ಮ ಮೇಲಾಧಿಕಾರಿಗಳ ಒಂದು ಆದೇಶ ಮೇರೆಗೆ ನಾವು ಸಭೆ ಕರಿತೀವಿ. ಅದರೊಂದು ನೆಪ ಏನಪ್ಪ ಅಂತಂದ್ರೆ ನಾವು ನೀವೆಲ್ಲ ಸೇರ್ತೀವಿ, ಸೇರಿ ಕೂಡ್ತೀವಿ, ಒಂದೆರಡು ಮಾತು ಹೆಚ್ಚು ಕಮ್ಮಿ ಮಾತಾಡ್ತೀವಿ ಅಂದ್ರೆ ಇದ್ರ